ಫ್ರೆಂಡ್ಸ್, ಇದೊಂದು ಟಾಪ್ ಕ್ಲಾಸು ತಾಮ್ರದಲ್ಲಿ ಗಂಡು ಹಕ್ಕಿ ಕಂಡೀಷನ್ನು, ಕ್ವಾಲಿಟೀಸು ಇವೆಲ್ಲ ನೋಡ್ಕೊಳ್ಳಿ. ನಿಂತ್ಕೊಳ್ಳೋ ಶೇಪು, ಸ್ಟೈಲ್ ನೋಡ್ಕೊಳ್ಳಿ. ಇದೇ ಗಂಡು 6:30 to 7 o'clock ಹಾರಿರೋ ಗಂಡಿದು ಬಾಜಿ ಬಂದ್ಬಿಟ್ಟು. ಗಂಡಲ್ಲಿ ರಾಕೆಟ್ ಬಾಜಿ ಇರುತ್ತೆ. ಒಂದು ಸತಿ ಎದೆ ಎತ್ಕೊಂಡು ಹೊಡೆದ್ರೆ 6 to 8 ಬಾಜಿ ಮಾಡುತ್ತೆ. ಈ ಗಂಡಿಗೆ ನೀವು ಧೂಮ ಹೆಣ್ಣು, ಜ್ಯಾಕ್ ಹೆಣ್ಣು, ತಾಮ್ರಾಲ್ ಹೆಣ್ಣು, ಗುಲ್ದಾರ್ ಹೆಣ್ಣು, ಮಕ್ಷಿಯಲ್ಲಿ, ತಿರಾವಲ್ಗಳಲ್ಲಿ ಇಂಥ ಬಣ್ಣ ಎಲ್ಲ ಮ್ಯಾಚ್ ಮಾಡ್ಕೊಬೋದು. ಪಟ್ಟ ಪರ್ಫಾರ್ಮೆನ್ಸ್ ತುಂಬ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುತ್ತೆ ಈ ಗಂಡಲ್ಲಿ. ಪಲ್ಲನೂ ಅಷ್ಟೇ, 30 to 40 minutes ಪಲ್ಲ ಹೋಗೋದು ಈ ಗಂಡು. ಈ ಗಂಡಿಗೆ ನಾವು ಗುಲ್ದಾರ್ ತಿರಾವಲ್ಲು ಹೆಣ್ಣಾಕ್ಬಿಟ್ಟು ಪಟ್ಟ ಮಾಡಿಸ್ರಿ. ಆ ಪಟ್ಟನೂ ನಾನು ಸೇಲ್ ಮಾಡಿದ್ದೀನಿ. ಅದೊಂದು 6-7 hours ತನಕ ಪಟ್ಟ ಆಡಿದೆ. ಇದೇ ಗಂಡ ಇವಾಗ ಸೇಲ್ಗೆಟ್ಟಿದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಗಂಡ 300 rupees ಕೊಟ್ಬಿಡ್ತೀನಿ. ಫಿಕ್ಸೆಡ್ ರೇಟು, ಫೈನಲ್ ರೇಟು ತಾಮ್ರಾಲಲ್ಲಿ ಗಂಡಿದು. ಹಕ್ಕಿ ಕ್ವಾಲಿಟೀಸು, ಕಂಡೀಷನ್ನು ಇವೆಲ್ಲ ನೋಡ್ಕೊಂಡು ಆಮೇಲೆ ನೀವು ಪರ್ಚೇಸ್ ಮಾಡ್ಬೋದು. ಫ್ರೆಂಡ್ಸ್, ಇವಾಗ ಏನು ಜಸ್ಟ್ ತಾಮ್ರಾಲ್ ಗಂಡು ತೋರಿಸ್ತೆ. ಸಿಂಗಲ್ ಟೇಲು, ಹಿಂಗೆ ಕಪ್ಪು ಮಚ್ಚೆಗಳು ಇರುತ್ತೆ. ಶುಭ್ತಿರಿ, ಉದ್ದಾತಿರಿ, ವೈಬ್ರೇಷನ್ನು ನೋಡ್ಬೋದು. ಮೀಡಿಯಂ ವೈಬ್ರೇಷನ್ ಇರುತ್ತೆ. 2 sides ತಿರಿ ಹೊಡೆದಿದ್ದೀವಿ ಬ್ರೀಡಿಂಗ್ ಪರ್ಪಸ್. ಗಂಡು ಲೆಂತ್ ವೈಸು ನೋಡ್ಬೋದು, ಚಳಿಯಾಗಿರುತ್ತೆ, ಉದ್ದನೂ ಚೆನ್ನಾಗಿರುತ್ತೆ, ಅಗ್ಲ ಎದೆ ಇರುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ತುಂಬ ಕ್ವಾಲಿಟಿಲಿರುತ್ತೆ. ಗುಂಡು ತಲೆ, ಮೀಡಿಯಂ ಸೈಜ್ ಚೋಂಚು, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಕ್ರ್ಯಾಕ್ಸು, ಒಡಕ್ಲನ್ನು ತುಂಬ ಜಾಸ್ತಿ ಇರುತ್ತೆ. ವೈಬ್ರೇಷನ್ನು, ರೊಟೇಷನ್ನು ಇವೆಲ್ಲ ನೋಡ್ಬೋದು. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು ಲೈಟ್ ಆಗಿರುತ್ತೆ, ಔಟ್ರಿಂಗ್ ಬ್ಲ್ಯಾಕ್ ಡಾರ್ಕ್ ಆಗಿರುತ್ತೆ. ಹೆವಿ ಫ್ಲೈಯರ್ ರೇಷನಲ್ಲಿ ಈ ಗಂಡಿರುತ್ತೆ. ನೀವು ಮ್ಯಾಚ್ ಮಾಡಬೇಕಂದ್ರೆ ಒಂದು ಸ್ವಲ್ಪ ಬ್ರೀಡರ್ ರೇಷನ್ ಎಣ್ಣೆ ಹಾಕೊಳ್ಳಿ ಸಾಕು, ಪಟ್ಟ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿ ಬರುತ್ತೆ. ರಿಂಗ್ ನಂಬರ್ 2181.